ಸತಿಯಾದ ಬಾಣಮತಿಯ ಶೀಲದ ಬಗ್ಗೆ ಸೌಷದ ಬಾಣ ಅವರು ಗರತಿದೆ. ಅವರು ಅವರ ಶೀಲದ ಬಗ್ಗೆ ದುರ್ಯೋಧನ ಜೊತೆಗೆ ಹೊಡೆಯುವೆ ಸೌಷದ ಬಾಣ. ಇನ್ನೊಂದು ಜಾತಿ ದ್ವೇಷದ ರಾಮಬಾಣ. ನಗೆ ನಿಮಗೆ ಗುರು ಸಂತಾನದ ಸಮಾಪ್ತಿಯ ಸಮಯದಲ್ಲಿ ನಗೆ. ಈ ಕೌರವೇಶನ ಮಾರ್ಫಲಕ್ಕೆ ಮೂಲಾಧಾರವಂತಿರ್ತ ಮಸ್ತಕ್ತ ಭೀಷ್ಮಾಯರು 10 ದಿನ ಹೊಡೆದಾಡಿ ಆ ಕೃಷ್ಣ ಹೊಗಳಿ ಪಾರು ಕಾಣದೆ ಬಿಟ್ಟುಕೊಟ್ಟು ಅರ್ಪಣ ಅಂಬೂಯ ಆಹುತಿಯಾಗಿ ಪ್ರಾಣಮಂತ್ರದ ಮೇಲೆ ಮಲಗಿರುವ ಸಮಯದೊಳಗೆ ನಿಮಗೆ ಮಾಮ ದ್ರೋಣಾಚಾರ್ಯರು ಮರಣ ಹೊಂದಿದ್ದಕ್ಕೆ ಕಳವಳಿಕೆಯ ಕತ್ತರೋಳು ಪೂರ್ವ ದೇವತೆ ಕೂಡ ಸಮಯದೊಳಗೆ ನಿಮಗೆ ಇದಾವನಿಗೆ ಏನು ಹೇಳಲಿ ದುರ್ಯೋಧನ? ನನ್ನ ಹಂಚಿಕಗಳೆಲ್ಲ ಬಂಜಿಯಾದದಕ್ಕೆ ನಿರಾಶೆಯೆನಗೂ ನಂಜನೆಯೇ ಸುಯೋಧನ. ಏನು ನಿಮ್ಮ ಹಂಚಿಕೆಗಳೆಲ್ಲ ಬಂಜೆಯಾದವೆ? ಮಾಮ, ದುರ್ಲಭವಾದ ವೀರರತ್ನಗಳಿಂದ ರಂಜಿತವಾದ ಧೃತರಾಷ್ಟ್ರನ ಸಿಂಹಾಸನಕ್ಕೆ ಸೋಲಿಲ್ಲವೇ ಕುಂತಿಯ ಕುಂಡಿಗಳು. ಆ ದ್ರೌಪದಿಯ ದಂಡೆಯ ದಾರ ಅದೆಷ್ಟು ಗಟ್ಟಿ ಮುಟ್ಟಾಗಿರು. ಪಾಂಡವರನ್ನು ಹಡೆದ ಕುಂತ ಪಾತ್ರಿಯರು ಅಧರ್ಮಿಣಿಯರು. ಅವರ ಪಟ್ಟದರಸಿಯಂತೆ ಆ ದ್ರೌಪದಿ. ಅವಳಂತೂ ಪಂಚವಲ್ಲಭಿ ಪಾಂಚಾಲಿ. ಇತ್ತ ಈ ಕೌರವೇಶನ ತಾಯಿಯಾದ ಗಾಂಧಾರಿ ಕರುತಿರುದ್ನ ಅವರ ಪಾವಿತ್ರಗಳನ್ನ ಪುತ್ರರಿಗೆ ಪರಾಜಯ. ಸಾವಿತ್ರಿಯ ಸದೃಶ್ಯಳಾದ ಭಾನುಮತಿಯ ಮುತ್ತೈದಿತನದ ಮೋಪತಿಗೆ ಭಂಗೆ. ಭಯ ಭಯ ಕೌರವೇಶ ಪುಣ್ಯದ ಗಳಸಿಗೆ ಭೂಭಯ. ಪಾಪದ ವಿಷಮಯ ಗಳಸಿಗೆ ರೋಗಗಳ ಕೀಟಗಳ ಕಾಟ ಅತ್ಯಂತ ಕಡಿಮೆ. ಕೌರವರು ಪುಣ್ಯದ ಬೆಳಸಿ, ಪಾಂಡವರು ಪಾಪದ ಬೆಳಸಿ. ಹಾಗಾದರೆ ಅದಾವ ರೋಗ ಅಂಟಿಕೊಂಡಿದೆ ಪುಣ್ಯದ ಬೆಳಸಿಗೆ. ಏನು ಹೇಳಲಿ ದುರ್ಯೋಧನ? ನಾರಿಯ ಅಂತರಂಗವನ್ನು ತಿಳಿದುಕೊಳ್ಳುವಷ್ಟು ತಿಳುವಳಿಕೆ ಬೆಳಗಲಿಲ್ಲ ನಿನ್ನ ಬುದ್ಧಿಗೆ. ಅರಳಿದ ಹೂವಿನ ಹೊಟ್ಟೆಯೋಳು ಮೌನದಲ್ಲಿ ನಿಸ್ಸಕ್ಕದಂತೆ ನೆರಳುತ್ತಿದೆ ಪುಣ್ಯ ಮೂಕತನದಿ ನಿನ್ನ ಭಾನುಮತಿಯ ಶೀಲದ ಹೊಟ್ಟೆಯೋ. ಕೌರವೇಶ ಅಂಡುಗಂಡರು ಕಟ್ಟಿದ ಕೋಣೆಗದ ಕಟ್ಟಿದ ಕಟ್ಟು ನಿನ್ನ ಹೆಂಡತಿಯ ಕೈಯಿಂದ ಬಿಚ್ಚದಾಗಲಿಲ್ಲ. ಕೌರವೇಶ ಎಲ್ಲಿ ಕಣ್ಣಿನಲ್ಲಿ ಕಾಮ ಕುಣಿದಾಡುವುದು ಅಲ್ಲಿ ನಾಚಿ ಬಾರಲು ಜಯಲಕ್ಷ್ಮಿ. ಎಲ್ಲಿ ಶೌರ್ಯತರ ಸುಳಿಯುವುದು ಸುಳಿದಿರುವುದು ಅಲ್ಲಿ ದೊರಕದಿರಗೆ ಜಯಲಕ್ಷ್ಮಿಯ ದೊರೆತನ. ಏಜಿಗೆಯ ಹೊಡೆಯಲ್ಲಿ ಹುದುಗಿರುವುದೇ ನೆನೆದಾಗ ಮುಂದೆ ಇನ್ನು ನನ್ನ ಸಾಹಸಕ್ಕೆ ಕಣ್ಣ. ಗುರು ದೇವತೆಗೆ ಕಣ್ಣಾದ ನಿನ್ನ ಗತಿ ನಿನ್ನ ಮತಿ ನಿಮ್ಮ ಸಾಹಸಕ್ಕೆ ಕಣ್ಣರಲಾಗದೆ. ಕೌರವೇಶ ಮುಂದೆ ಸಾಗಿ ಬರುವ ಜಯಲಕ್ಷ್ಮಿಗೆ ಕಾಲ್ತೊಡಕಾದ ಕಸದ ಬಳಿ ಹೊಚ್ಚಿ ಹೋಗುವುದು ಛಲದಂಕ ಮಲ್ಲನ ಛಲದ ಸೆಳವಿನಲ್ಲಿ. ಬಿಚ್ಚು ಮಾತಿನಲ್ಲಿ ಬಿಚ್ಚಿ ಹೇಳುವೆನು ಈ ದೊರುಗೆ ಕರುಳಿನಲ್ಲಿ
ಹುದುಗಿಕೊಂಡ ವಿಷಯಗಳನ್ನೆಲ್ಲ ಓ ಚಲದಂಕಮಲ್ಲ. ನಿಮ್ಮ ಬಿಸಿ ಬಿಸಿರು ನಾಟಿ ತೆನ್ನೆದೆಯು ಹೆಂಚಿ ಬಯಲಿಯಾಗಿ ನಿಲ್ಲುವುದು ನನ್ನ ಹೋಲಿಗೆ. ಭಾನುಮತಿಯನ್ನು ಕಾಣಿದರೆ ಶಬ್ದಗಳೆಂಬ ಬೆಂಕಿಡಿಗಳನ್ನೆತ್ತುವನು ಅವಳ ನೆತ್ತಿಯ ಮೇಲೆ. ಈಗ ಅವಳ ರಾಜ್ಯ ದೇವ ಅಶ್ವತ್ಥಾಮ. ಕೌರವೇಶ, ನಡುರಾತ್ರಿ ಸಮಯದಲ್ಲೂ ಪ್ರಾಣಮತಿಯ ಅಂತಃಪುರದಲ್ಲಿ ಕಾಲಿಟ್ಟರೆ ಅಲ್ಲಿ ನಿನಗೆ ಹೊಳೆದೂ ಕಾಣುವುದು. ಬೇರಿಲ್ಲವ ಸಾಕ್ಷಿಯೇ ಬೇಡ.